ಶರಣ್ ರೀ ಶರಣು ಜವಾರಿ ನ್ಯೂಸ್ ಗೆ ಸ್ವಾಗತ. ನಾನ್ ನಿಮ್ ಕಲರ್ಫುಲ್ ಗುಂಡಕ್ಕ. ಹೌದಾ ಗುಂಡಕ್ಕ, ದಿನ 500 ರೂಪಾಯಿ ಉಳಿತೈತೆ ಅಂತ ನಾ ಇದ ಕೆಲಸ ಮಾಡ್ತೀನಿ, ನಿನ್ನಂತ ಬರೋದಿಲ್ಲ. ಇಲ್ಲ, ಸುಮ್ ಗಮಾತ್ ಮಾಡಿದೆ ಅಷ್ಟೇ. ಬಾ, ಇವತ್ತೊಂದು ಊರಿಗೆ ಕರ್ಕೊಂಡು ಹೊಂಟಿ. ನಿನ್ಗೆ ಯಾವ ಊರಿಗೆ ಅನ್ಕೊಂಡೆ? ಹಾಳೊಂದು ಕಪ್ಪರ್ ಅಂತಿದ್ದ. ಬಾ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಹೋಗ್ತಮ್ಮ ಹೋಗ, ಅಲ್ಲಿ ಹೋಗಿ ಏನ್ ಗನಂದಾರಿ ಕೆಲಸ ಮಾಡ್ತೀನಿ ನೋಡ್ತೀನಿ. ಗುಂಡಕ್ಕ, ಮಳಿ ಬರಂಗಾಗೈತಿ, ತಡಿ ಛತ್ರಿ ಹೊರ್ಸ್ಕೊಂತೀನಿ. ಬಾ. ಬಾ ಗುಂಡಕ್ಕ, ಬಾ. ನಾ ಬರ್ತೀನಿ ನಡಿಲೆ, ಸುಮ್ ಓಟ ಓಟ ಅನ್ಬೇಡ. ಅಲ್ಲಪ್ಪ ತಾತ, ಅಲ್ಲ ನಿಮ್ ಮೂರು ಸಮಸ್ಯೆ ಏನು? ಇದ ಆಳು ವೆಂಕಟಪುರ ಅಂತ ಕರಿತಾರಲ್ಲ, ಅದಕ್ಕೆ ಜಾಗಿರ್ ವೆಂಕಟಪುರ ಅಂತ. ಜಾಗಿರ್ ವೆಂಕಟಪುರ ರಾಯಚೂರು ತಾಲೂಕ್ನೇ ಬರ್ತದೆ. ರಾಯಚೂರು ತಾಲೂಕ್ನಾಗ ಅಲ್ಲ ಆಳು ವೆಂಕಟಪುರ ಅಂದ್ರೆ? ಆಳು ವೆಂಕಟಪುರ ಅಂದ್ರೆ ನಮ್ಮ ಪಂಚಾಯತ್ ವ್ಯಾಪ್ತಿಯಾಗಿ ಅದು ಮೇನ್ ರೋಡ್ ನಿಂದ ಆ ಕಡೆ ಬರ್ತದೆ. ಜಾಗಿರ್ ವೆಂಕಟಪುರ ವೆಂಕಟಪುರ ಅಂತ. ಕಟ್ಟಿ ಕುಂತು ಉದ್ರಿ ಮಾತಾಡ್ಬೇಡ ಮಗನ, ಅವ್ರ ಸಮಸ್ಯೆ ಏನ್ ಕೇಳ. ಅಲ್ಲ ಇಲ್ಲಿ ಏನ್ ಸಮಸ್ಯೆ ಆಗದ ಇಲ್ಲಿ? ಇಲ್ಲಿ ನಮ್ಮ ಸಮಸ್ಯೆ ನೋಡಪ್ಪ, 2009 ಪ್ರಳಯ ಆಯ್ತು ನಮ್ದು. ಫ್ಲಡ್ ಬಂತು, ಫ್ಲಡ್ ಊರಾಗ ನೀರು ಹಾಕೊಂಡ್ಬಿಟ್ಟು. ಅವಾಗ ನಮ್ಮನ್ನ ಶಿಫ್ಟಿಂಗ್ ಮಾಡಿದ್ರು, ಹಳೆ ಊರಿಂದ ಹೊಸ ಊರಿಗೆ ಅಂತ ಶಿಫ್ಟಿಂಗ್ ಮಾಡಿದ್ರು. ಸರ್ಕಾರದವ್ರು ಶಿಫ್ಟ್ ಮಾಡಿದ್ರು. ಪುಣ್ಯಾತ್ಮರ ದಾನಿಗಳು ಹೊಲ ಕೊಟ್ರು 14 ಎಕರೆ. ಸರ್ಕಾರದವ್ರು ಮನೆ ಕಟ್ಟಿಸಿದ್ರು, 150 ಮನೆ ಸ್ಯಾಂಕ್ಷನ್ ಆದವು. 150 ಮನೆ ಸ್ಯಾಂಕ್ಷನ್ ಆದ್ರೆ 90 ಮನೆಗಳನ್ನ ಎಲ್ಲ ಓಕೆ ಮಾಡಿದ್ರು. ಛತ್ ಆಯ್ತು, ಬಾಗಿಲೆ ಆಯ್ತು, ಕೊಂಡೆ ಆಯ್ತು, ಲೈಟ್ ಆಯ್ತು, ವೈರಿಂಗ್ ಆಯ್ತು, ಪೈಕನ್ ಆಯ್ತು, ಎಲ್ಲೋಟಾಯ್ತು. ಎಲ್ಲ ನಿಮ್ಗೆ ಆರಾಮ ಮಾಡಿಕೊಟ್ರಲ್ಲ. 90 ಮನೆ ಅಷ್ಟೇ ಮಾಡಿದ್ರಪ್ಪ. ಇನ್ನ 60 ಮನೆ ಬೇರೆಯವ್ರಿಗೆ ಕಾಂಟ್ರಾಕ್ಟರ್ ಕೊಟ್ರು. ಕಾಂಟ್ರಾಕ್ಟರ್ ಕೊಟ್ರೆ ಅವ್ನು 60 ಮನೆ ಕಟ್ಸಿದ, ಮನೆಗೆ ಬಾಗಿಲು ಇಡ್ಲಿಲ್ಲ, ಆಮೇಲೆ ಮನೆಯಾಗ ವೈರಿಂಗ್ ಮಾಡ್ಲಿಲ್ಲ, ಬಾತ್ರೂಮ್ಗಳು ಕಟ್ಸಿದ್ರಪ್ಪ, ಬಾತ್ರೂಮ್ಗಳು ಕಟ್ಸಿದ್ರೆ ಅವ್ಗೆ ಬಾಗಿಲೇ ಇಡ್ಲಿಲ್ಲ. ಹೆಣ್ಮಕ್ಳು ಹೆಂಗ್ ಮೈ ತೊಕೋಬೇಕಪ್ಪ? ಆಮೇಲೆ ಈ ಎಲ್ಲರೂ ಹೇಳ್ತಾರ ಸ್ವಚ್ಛ ಭಾರತ ಸ್ವಚ್ಛ ಭಾರತ ಅಂತ, ದೇಶ ಒದರುತ್ತದ. ನಮ್ಮೂರಾಗ ಹೆಣ್ಮಕ್ಳು ಚಮಚ ಕುಂದ್ರ ದೊಡ್ಡ ತ್ರಾಸ ಆಗಿದೆ. ನೋಡ್ಕೊಂಡಕ್ಕ ಕೇಳಿದೆ, ಇದು ಆದರ್ಶ ಗ್ರಾಮ ಅಂತ ಅಂದ್ರೆ ಹಿಂದಕ್ಕೆ ಪ್ರಭಾವ ಬಂದಿತ್ತಲ್ಲ, ಅವಾಗ ಆ ಊರ್ಲಿಂದ ಈ ಊರಿಗೆ ಶಿಫ್ಟ್ ಮಾಡ್ರಂತ ಇವ್ರನ್ನೆಲ್ಲ. ಆದ್ರೆ ಇವ್ರಿಗೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಏನೂ ಮಾಡಿಲ್ಲ ಅಂತ ಹೇಳಕತ್ತಾರ. ಗುಂಡಕ್ಕ ಇಲ್ಲಿ ಬಾ, ಇಲ್ಲಿ ಅಮ್ಮಗಳು ಹಾಕಿದವ್ರು ಎಲ್ಲರೂ ಕುಂತಾರ, ಅವ್ರನ್ನ ಕೇಳೋಣಂತ, ಅವ್ರಿಗೆ ಏನು ಪ್ರಾಬ್ಲಮ್ ಆಗಕತ್ತೈತೆ ಅಂತ ಅವ್ರ ಬ್ಯಾಗಿಂದ ಕೇಳೋಣಂತ. ಅಕ್ಕ ಏನು ಪ್ರಾಬ್ಲಮ್ ನಿಮಗೆ? ಬಾತ್ರೂಮ್ ಕಟ್ಟಾರ್ರಿ, ಅದಕ್ಕೆ ರಿಂಗ್ ಇಲ್ಲ, ಬಾಗಿಲಿಲ್ಲ. ಇಲ್ಲಿ ಹೊರಗಡೆ ಹೋಗ್ಬೇಕಂದ್ರೆ ಹೊಲ್ದವ್ರು ಕಿರಿಕಿರಿ ನಮ್ಗೆ, ಈ ಹೊಲ್ದಾಗ ಕುಂದ್ರಬೇಡ್ರಿ, ಎದಕ್ಕೆ ನೀವು ಮಾಡಿಸಿರಿ, ನಿಮ್ಮ ಮರ್ದಾಗೆ ಕುಂದ್ರಿ ಅಂತಾರ. ಇಲ್ಲಿ ಕೇಳಿದ್ರೆ ಪಂಚಾಯತಿಗೆ ಆಗಿಲ್ಲ ಅಂತ ಇವ್ರು ಅಂತಾರ. ಇದು ಸ್ವಲ್ಪ ಜಾಗ ಅದ ಟಾಕಲ್ಲಿ, ಅಲ್ಲೇ ಕುಂದ್ರೋದು ನಾವೀಗ. ಯಾ ಗಂಡ್ಮಕ್ಳು ಬಂದ್ರೆ ಎದ್ದೊಳು ನಿಂದಿರ್ಬೇಕು, ಆ ಕಡೆ ತಾತನೂರ ಮನೆಗೂ ಗಂಡ್ಮಕ್ಳು ಕಾಣ್ತಾರ, ಇದಾರೋ ಇಲ್ಲೋ ಐದಾರ ಇಲ್ಲ ಅಂತ ಅಂಜಿಕ ಮೇಲೆ ಕುಂದ್ರಬೇಕು ನಾವು ಅಲ್ಲಿ. ಈ ಸ್ವತಂತ್ರ ಭಾರತದಾಗ ಶೌಚಾಲಯಕ್ಕೆ ಹೋಗಕ್ಕೂ ಸ್ವತಂತ್ರ ಇಲ್ದಂಗ ಆಗೈತ್ಲಿ ಅವ್ರಿಗೆ. ಕಂಬೇನ್ ಮನೆ ಅವ, ಆದ್ರೆ ಲೈಟ್ ಇಲ್ಲ ಅದಕ್ಕೆ. ಬರೇ ಕಂಬ ಅಷ್ಟೇ, ಲೈಟ್ ಇಲ್ಲ. ನೋಡ್ಕೊಂಡಕ್ಕ ಬರೇ ಉದ್ದ ಕಂಬ ಹಾಕೊಂಡು ಹೋಗ್ಯಾರಂತ, ಆದ್ರೆ ಕರೆಂಟ್ ಇಲ್ಲ, ಲೈಟ್ನೂ ಇಲ್ಲ. ನಮ್ಗ ಅದಕ್ಕೆ ಅದಿಷ್ಟ ಹೆಂಗಾರ ಮಾಡ್ಕೆ, ನಮ್ ಕರೆಂಟ್ ಬಾತ್ರೂಮ್ ಎಲ್ಲ ಅನುಕೂಲ ಮಾಡ್ಕೊಡ್ಬೇಕ್ರಿ. ಊರಾಗ ಇಷ್ಟು ಸಮಸ್ಯೆ ಇದ್ರು, ಅದಕ್ಕೆ ಸಂಬಂಧಪಟ್ಟವರು ಕಣ್ಣಿಗೆ ಅರ್ಬಿ ಕಟ್ಕೊಂಡು ಕುಂತಾರ. ನೋಡ್ಕೊಂಡಕ್ಕ ಇವ್ರ ಸಮಸ್ಯೆ ಏನಪ್ಪ ಅಂತಂದ್ರೆ ಕರೆಂಟ್ ಇಲ್ಲ. ಕರೆಂಟ್ ಇರ್ಲಾರ್ದು ಒಂದು ಲೆಕ್ಕದಾಗ ಇವಾಗ, ಯಾಕಂದ್ರೆ ಬಯಲು ಶೌಚಾಲಯ ಇಲ್ಲ, ಬಯಲಿಗೆ ಹೋಗ್ಬೇಕು ಇವ್ರು, ಶೌಚಾಲಯ ಇಲ್ಲ. ಕರೆಂಟ್ ಇರ್ಲಾರ್ದು ಒಂದು ಲೆಕ್ಕದಾಗ ಚಲೋ ಆಗಿದೆ ಅಂತ ಹೇಳ್ತಾರೆ. ನೋಡು, ಶೌಚಾಲಯ ಸಂಬಂಧ ಕರೆಂಟ್ ಇರ್ಲಾರ್ದೆ ಕತ್ತಲದಾಗ ಬದುಕು ಮಾಡ್ತು ಅಂತ ಹೇಳಕ್ಕೆ, ಅಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗ್ಯದ. ಪಾಪ್ಲೆ, ಅವ್ರ ಪರಿಸ್ಥಿತಿ ಕೇಳಿದ್ರೆ ನನಗೆ ಅಂಜಿಕೆ ಆಗ್ತೈತಿ. ಅಲ್ಲ, ಇದು ನೀವೆಲ್ಲರೂ ನಿಮ್ಮ ಮುಂದೆ ಹೇಳ್ಬೇಕಾಗಿತ್ತು, ನೀವು ಗೆದಿಸಿ ಕಳಿಸಿರಲ್ಲ ಅವರಿಗೆ. ನೀವೆಲ್ಲರೂ ಹೆಣ್ಮಕ್ಳೆಲ್ಲರೂ ಒಂದು ಸಂಘ ಕಟ್ಟಬೇಕಾಗಿತ್ತು, ಸಂಘ ಕಟ್ಟಿ ಹೇಳ್ಬೇಕಿತ್ತು. ಆಯ್ತು, ಮಾಡ್ಕೊಡ್ತು ನಿಮ್ಗೆ, ನಾ ಅಂದಂದಾಗ ಆರಿಸಿ ಬರಲಿ, ಬಂದ್ಮ್ಯಾಕ ಮಾಡ್ಕೊಡ್ತು ಅಂತಾರೆ. ಆರಿಸಿ ಬಂದ್ಮ್ಯಾಕ ಅವ್ರ ಆ ಕಡೆ ನಾ
ಏನ್ ಕರ್ಮಲೆ ಬಸ್ಸಿ ಆಯ್ತು ಅರಸ್ ಹೋದವ್ರ ಕಣ್ಣಿಗೆ ಕಾಣ್ಲಾರ್ದಂಗ ಆರ್ ಹೋದ್ರ ಅವ್ರಾದ್ರೂ ಏನ್ ಮಾಡ್ತಾರ ಹೇಳು? ಅವ್ರ ಬರೋಣ ಹೇಳ್ತಾರ ಗೆದತಾನೆ ಹೇಳ್ತಾರ ಆಯ್ತಾ ಮಾಡಮ್ಮ ಮಾಡಮ್ಮ ಕಡೆ ಸರಿ ಅವ್ರು ಅಲ್ಲ ನೀವು ಓಟ್ ಹಾಕೋದಲ್ಲ ಅನ್ಬೇಕಾಗಿತ್ತು ನೀವು ಸತ್ತದ್ರ ಜಮ ನೀವ್ ಇದ್ರೆ ಜಮ ಏನು ಯಾರಿಗೆ ಒಬ್ರು ಹಾಕ್ಬೇಕಲ್ಲ ಹಾಕ್ರಿ ನೀವ್ ಸತ್ತರ ಜಮ್ ನೀವ್ ಓಟ್ ಹಾಕ್ಲಕ್ರ ನೋಡ್ಕೊಂಡಕ್ಕ ಇಲ್ಲಿ ಎಂತ ಸಮಸ್ಯೆ ಐತಂದ್ರ ಮುಂಜಾನೆ ಅದ್ ಕೂಟ್ಲೆ ಬೈಲ್ ಕಡೆಗೆ ಹೋಗಕ್ ಆಗಂಗಿಲ್ಲ ಯಾರನ್ನ ಒಬ್ರು ಜೊತೆಗೆ ಇರಾಕಬೇಕು ಯಾಕಂದ್ರ ಬೈಲ್ ಕಡೆಗೆ ಹೋದ್ವಿ ಅಂದ್ರ ಹುಳ ಉಪ್ಪಡಿ ಏನಾರ ಒಂದ್ ಇದ್ದ ಇರ್ತಾವ ಇಲ್ಲಪ್ಪ ಅಂತಂದ್ರ ಇನ್ನೇನು ಬೈಲ್ ಕಡೆಗೆ ಹೋಗಿ ಕುಂದ್ರಣ ಅಂತಂದ್ರೆ ಗಣಮಕ್ಳು ಓಡಾಡ್ತಿರ್ತಾರ ದಾರಾಗೆಲ್ಲ ಮಂದಿ ಓಡಾಡ್ತಿರ್ತಾರ ದೂರ ಹೋಗಕ್ಕಾಗಲ್ಲ ಬರಕ್ಕಾಗಲ್ಲ ಇಷ್ಟು ಸಮಸ್ಯೆ ಐತಿ ಈಗ ಅವರೆಲ್ಲ ಮನೆ ಮಾಡಿ ಕೊಟ್ಟರ ನಿಮ್ಗೆ ಬಾತ್ರೂಮ್ಗಳಿಗೆ ಬಾಕ್ಲಿಲ್ಲ ಅಂತ ಹೇಳ್ತಾರ ಹೌದಾ ಅಲ್ಲ ಅದ್ರ ಬಹಳ ಸಮಸ್ಯೆ ಆಗಿರ್ತದೆ ಮೈ ತೊಕ್ಕಂತೀವ್ರಿ ನಾವು ಸೀರೆ ಅಡ್ಡ ಬಿಟ್ಟು ನಾವು ಉಟ್ಕೊಂಡು ಸೀರೆ ಅಡ್ಡ ಬಿಡ್ಬೇಕು ಮೈ ತೊಕ್ಕಬೇಕು ಜಳಕ ಮಾಡಕ್ಕ ತಳಗ ಹಾಕಿ ಮನೆಗೆ ಹೋಗ್ಬೇಕ್ರಿ ನಾವು ಅಷ್ಟು ಸಮಸ್ಯೆ ಆದ್ರಿ ನಮ್ಗ ಹಿಂಗಾದ್ರ ಬಾಳ ಕಷ್ಟ ಆಕೈತಪ್ಪಿ ಕೇಳ್ದಲ್ಗೊಂಡಕ್ಕ ಇಲ್ಲಿ ಸಮಸ್ಯೆ ಏನಂತಂದ್ರೆ ಇಲ್ಲಿ ಬಯಲು ಶೌಚಾಲಯನ ಗತಿ ಬೇರೆ ಯಾಕಂದ್ರೆ ಶೌಚಾಲಯ ಕಟ್ಸ್ಕೊಳಕ್ ಇವ್ರ ಕೈಗೆ ಆಗವಲ್ತು ಯಾಕಂದ್ರೆ ಅದಕ್ಕೆ ಬರಗಾಲ ಐತಿ ಮಳಿ ಇಲ್ಲ ಬೆಳಿ ಇಲ್ಲ ರೊಕ್ಕ ಇಲ್ಲ ಕಟ್ಸ್ಕೊಳಕ್ ಆಗವಲ್ತು ಕಟ್ಟಿಸ್ಕೊಡ್ತೀನಿ ಅಂತ ಹೇಳಿದ್ ಗ್ರಾಮ ಪಂಚಾಯತ್ ಅವ್ರು ಕಟ್ಟಿಸ್ಕೊಡುವಲ್ರು ಇವತ್ತ ನಾಳೆ ಅಂತ ನಾಕತ್ತಾರ ಬಾ ಒಮ್ಮೆ ನೋಡ್ಕೊಂಡು ಬಂದ್ಬಿಡು ನಾವೆಲ್ಲರು ಅವ್ರ ಜೊತೆಗೆ ಹೋಗೋಣ ಅಂತ ಬರ್ರಕ್ಕ ನೋಡಕ್ ಹೋಗೋಣ ಅದೇನಾಯ್ತಂತ ಬರ್ರಿ ಎದ್ದಳ್ರಿ ಜವಾರಿ ನ್ಯೂಸ್ದಾಗ ಈಗ ಒಂದ್ ಸಣ್ಣ ಬ್ರೇಕ್.